ನಮಸ್ಕಾರ ಎಲ್ಲರಿಗೂ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಶ್ರೀನಗರದಲ್ಲಿ ಯಾವ ಥರ ಬೋಟ್ ಹೌಸಲ್ಲಿ ಸ್ಟೇ ಆಗಬೇಕು ಮತ್ತು ಯಾವ ಲೇಕಲ್ಲಿ ಸ್ಟೇ ಆಗಬೇಕಂತೇಳಿ. ಶ್ರೀನಗರದಲ್ಲಿ ಎರಡು ಮೇನ್ ಲೇಕ್, ಒಂದು ದಾಲ್ ಲೇಕ್, ಇನ್ನೊಂದು ನಿಗಿನಿ ಲೇಕ್ ಅಂತೇಳಿ. ಇವೆರಡು ಲೇಕಲ್ಲಿ ನಿಮಗೆ ಬೋಟ್ ಹೌಸ್ ಸಿಗುತ್ತೆ. ಸೊ ನಿಮಗೆ ದಾಲ್ ಲೇಕ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ತೋರಿಸ್ತಾ ಇದ್ದೀವಿ. ದಾಲ್ ಲೇಕಲ್ಲಿ ತುಂಬ ಬೋಟ್ ಹೌಸ್ ಇರುತ್ತೆ. ಇವನ್ ಶಿಕಾರಿ ರೈಡ್ ನಡೀತಾ ಇರುತ್ತೆ ನೈಟ್ ಟೈಮಲ್ಲೆಲ್ಲ. ಮತ್ತು ಇಲ್ಲಿ ತುಂಬ ಆ್ಯಕ್ಟಿವಿಟೀಸ್ ಆಗುತ್ತೆ ಮತ್ತು ಲೈಟಿಂಗ್ಸ್ ಎಲ್ಲ ಇರುತ್ತೆ. ಈ ಲೇಕ್ ತುಂಬ ಹ್ಯಾಪನಿಂಗ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ತುಂಬ ಚಾಟ್ ಸೆಂಟರ್ ಸಿಗುತ್ತೆ ಸೈಡಲ್ಲೆಲ್ಲ. ಹ್ಯಾಂಗ್ ಔಟ್ ಆಗಲಿಕ್ಕೆ ದಾಲ್ ಲೇಕ್ ಬೆಸ್ಟು. ನೈಟ್ ಟೈಮಲ್ಲಿ ಸಹ ವ್ಯೂ ಚೆನ್ನಾಗಿರುತ್ತೆ, ಯಾಕಂದರೆ ಲೈಟಿಂಗ್ ಇರೋದ್ರಿಂದ. ನೀವು ಫುಲ್ ವೈಬ್ ಇರೋದು ಲೇಕ್ ನೋಡ್ತಾ ಇದ್ದರೆ ನಿಮಗೆ ದಾಲ್ ಲೇಕ್ ಬೆಸ್ಟು. ಇನ್ ಕೇಸ್ ನಿಮಗೆ ಸೈಲೆಂಟಾಗಿರೋ ವೆದರು ಮತ್ತು ಪೀಸ್ಫುಲ್ ಆಗಿರೋ ಲೇಕ್ ಬೇಕಂದರೆ ಅದು ನಿಗಿನಿ ಲೇಕ್ ಬೆಸ್ಟ್. ನಿಮಗೆ ಇಲ್ಲಿ ನೋಡ್ಬೋದು, ವ್ಯೂ ಮಾತ್ರ ಸೂಪರ್ ಆಗಿರುತ್ತೆ. ಮತ್ತು ಇದ್ರ ಪಕ್ಕನೇ ಗಾರ್ಡನ್ ಇದೆ, ಪಬ್ಲಿಕ್ ಗಾರ್ಡನ್ ಇದೆ. ಮತ್ತು ಇಲ್ಲಿ ವಾಟರ್ ಸಹ ಕ್ಲೀನಾಗಿದೆ. ಸೊ ಇಲ್ಲಿ ತುಂಬ ಬೋಟ್ ಹೌಸ್ಗಳೆಲ್ಲ ಇದೆ. ಸೊ ಇನ್ ಕೇಸ್ ನೀವು ಈ ಥರ ಪೀಸ್ಫುಲ್ ಎನ್ವೈರ್ಮೆಂಟ್ ಬೇಕಂದರೆ ನಿಮಗೆ ನಿಗಿನಿ ಲೇಕ್ ಬೆಸ್ಟು. ಇಲ್ಲಿ ತುಂಬ ಜನ ಫಾರಿನರ್ಸು ಇರ್ತಾರಂತೆ, ಇಲ್ಲೆಲ್ಲ ಬಂದು ಬುಕ್ಸ್ ಬರ್ತಿರ್ತಾರೆ ಅವರು, ಯಾಕಂದರೆ ಪೀಸ್ಫುಲ್ ವೆದರ್ ಇರೋದ್ರಿಂದ. ಸೊ ಇನ್ ಕೇಸ್ ನೀವು ಆ ಥರ ನೋಡ್ತಿದ್ರೆ ನಿಮಗೆ ನಿಗಿನಿ ಲೇಕ್ ಬೆಸ್ಟು. ಇಲ್ಲಿ ನಿಮಗೆ ಕ್ವಿಕ್ಕಾಗಿ ಬೋಟ್ ಹೌಸ್ ಟೂರ್ ಕೊಡ್ತೀನಿ. ಇಲ್ಲಿ ನೋಡ್ಬೋದು ನೀವು ಬೋಟ್ ಹೌಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಇದು ಬೋಟ್ ಹೌಸ್ ಎಂಟ್ರೆನ್ಸು. ಸೊ ಎಲ್ಲ ಫುಲ್ ಪ್ಯಾಕ್ಡ್ ಆಗಿರುತ್ತೆ, ಗ್ಲಾಸ್ ಡೋರ್ ಎಲ್ಲ ಇದೆ ನೋಡಿ. ಸೊ ಇಲ್ಲಿ ಫಸ್ಟ್ ರೂಮ್ ಬರೋದು ಲಿವಿಂಗ್ ಏರಿಯಾ. ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಫುಲ್ಲು ಕಾಶ್ಮೀರ್ ಸ್ಟೈಲ್ ಎಸ್ಥೆಟಿಕಲ್ಲಿ ವುಡ್ಡಲ್ಲಿ ಕಾರು ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ಕಾರ್ಪೆಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಕಾಶ್ಮೀರ್ ಸ್ಟೈಲಲ್ಲೇ ಇದೆ. ಸೊ ಎಲ್ಲ ಸೇಮ್ ಲಾಡ್ಸ್ ಥರನೇ ಇದೆ, ಬಟ್ ಇನ್ನೂ ಬ್ಯೂಟಿಫುಲ್ಲಾಗಿ ಎಸ್ಥೆಟಿಕಲ್ಲಿ ಕಾರ್ವಿಂಗ್ ಮಾಡಿದ್ದಾರೆ. ಇದು ನೆಕ್ಸ್ಟ್ ಬರೋದು ಡೈನಿಂಗ್ ಏರಿಯಾ. ಇಲ್ಲಿ ನೋಡ್ಬೋದು ನೀವು. ಸೊ ಇದರಲ್ಲಿ 2 ಬೆಡ್ರೂಮ್ ಇದೆ. ಸೊ ಒಂದು ಬೆಡ್ರೂಮ್ ನಮಗೆ ಕೊಟ್ಟಿದ್ದಾರೆ. ಸೊ ಎಲ್ಲ ಬೆಡ್ರೂಮ್ಗಳು ಅಟ್ಯಾಚ್ ಬಾತ್ರೂಮ್ ಎಲ್ಲ ಇರುತ್ತೆ. Soft strums of the warm acoustic guitar. ಇದು ಡ್ರೆಸ್ಸಿಂಗ್ ಟೇಬಲ್, ಇದರ ಪಕ್ಕನೇ ಬಾತ್ರೂಮ್ ಇದೆ. ಸೊ ಇವಾಗ ನಿಮ್ಗೆ ಐಡಿಯಾ ಬಂದಿರುತ್ತೆ ಯಾವ ಥರ ಬೋಟ್ ಹೌಸ್ crashing against the shore. A serene melody